ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ಎಸ್ ಟಿವಿ. ಆರ್ಎಸ್ ಟಿವಿಗೆ ಸ್ವಾಗತ. ಸ್ನೇಹಿತರೆ, ಕೋಟ್ಯಾನುಕೋಟಿ ಭಕ್ತರನ್ನು ಹೊಂದಿರುವ ಈತ ಕೆಲವರ ಮನೆಯ ದೇವರು ಸಹ. ತಿಪ್ಪೇಶ, ತಿಪ್ಪೇರುದ್ರ, ತಿಪ್ಪೇಸ್ವಾಮಿ, ತಿಪ್ಪಕ್ಕ, ತಿಪ್ಪಮ್ಮ, ಹೀಗೆ ಈ ಸ್ವಾಮಿಯ ಹೆಸರನ್ನು ಹಲವಾರು ಜನರು ಅಂಕಿತ ನಾಮವಾಗಿ ಬಳಸುತ್ತಿದ್ದಾರೆ. ಹಾಗಾದರೆ ಈ ತಿಪ್ಪೇರುದ್ರಸ್ವಾಮಿ ಯಾರು? ಇವರ ಪವಾಡಗಳೇನು? ಇವರಿಗೆ ಕೋಟ್ಯಾನುಕೋಟಿ ಜನರು ಭಕ್ತರಾಗಿರಲು ಕಾರಣವೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರ ಮೂಲ ಆಂಧ್ರ ಪ್ರದೇಶ ಎನ್ನಲಾಗಿದೆ. ಹೀಗಾಗಿ ಆ ರಾಜ್ಯದ ಜನರಿಗೂ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಅಂದರೆ ಅನನ್ಯ ಭಕ್ತಿ. ಇವರನ್ನು ಪವಾಡ ಪುರುಷನಂತೆ ನಂಬಲಾಗಿದೆ. ಇವರ ಮೂಲ ಮತ್ತು ಯಾವ ಜಾತಿಯವರು ಎಂಬುದಕ್ಕೆ ಈಗಲೂ ವಿವಾದಗಳಿವೆ. ಕೆಲವರು ಇವರು ವೀರಶೈವರೆಂದು ಹೇಳಿದರೆ ಇನ್ನೂ ಕೆಲವರು ಬೇಡ ಜಾತಿಯವರೆಂದು ಹೇಳುತ್ತಾರೆ. ಕೋಟ್ಯಾನುಕೋಟಿ ಭಕ್ತರನ್ನು ಹೊಂದಿರುವ ಇವರು ಭಾರತೀಯ ಹಿಂದೂ ಆಧ್ಯಾತ್ಮಿಕ ಗುರು ಮತ್ತು ಸಮಾಜ ಸುಧಾರಕರು. ಅವರನ್ನು ಹಿಂದೂ ಮತ್ತು ಮುಸ್ಲಿಂ ಭಕ್ತರು ಗೌರವಿಸುತ್ತಾರೆ. ಕಾಯಕವೇ ಕೈಲಾಸ ಎಂಬುದನ್ನು ಎತ್ತಿ ಹಿಡಿದು ಮಾಡಿದಷ್ಟು ನೀಡಿ ಭಿಕ್ಷೆ ಎಂಬುದನ್ನು ತಿಳಿಸಿದವರು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರು. ಇವರ ಆರಂಭಿಕ ಜೀವನದ ಬಗ್ಗೆ ಸ್ಪಷ್ಟವಾದ ವಿವರಗಳು ಎಲ್ಲೂ ಲಭ್ಯವಾಗಿಲ್ಲ. ಆದರೆ ಒಂದು ದಂತಕಥೆಯ ಪ್ರಕಾರ ಇವರು ಕೈಲಾಸ ಪರ್ವತದಿಂದ ಇಳಿದು ಬಂದರೂ ಇವರು ಮಾನವ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ ಎಂದು ಹೇಳಲಾಗುತ್ತದೆ. ಇವರು ಐವರು ಗಣಾಧೀಶ್ವರರಲ್ಲಿ ಒಬ್ಬರಾಗಿದ್ದು ಇವರು ಮೂಲತಃ ಭಗವಾನ್ ಶಿವನ ಹೇಳಿದಂತೆ ಶೈವ ಧರ್ಮವನ್ನು ಹರಡುವ ಉದ್ದೇಶದಿಂದ ಭೂಮಿಗೆ ಬಂದರೆಂದು ಹೇಳಲಾಗುತ್ತಿದೆ. ತಿಪ್ಪೇರುದ್ರಸ್ವಾಮಿಗಳ ಜೀವನ ಉದ್ದೇಶ ಧರ್ಮ ಪ್ರಚಾರ ಮತ್ತು ಸಹೃದಯರಿಗೆ ಮಾರ್ಗದರ್ಶನ ಮತ್ತು ಸಾಂತ್ವನ ನೀಡುವುದಾಗಿತ್ತು. ತಿಪ್ಪೇಸ್ವಾಮಿ ಹೆಸರಿನ ಮೂಲ. ಸ್ನೇಹಿತರೆ, ಗುರುಗಳ ಮೊದಲ ಹೆಸರು ರುದ್ರಸ್ವಾಮಿ. ಭಾರತದಾದ್ಯಂತ ಪ್ರಯಾಣ ಸಮಯದಲ್ಲಿ ತನ್ನ ಉದ್ದೇಶವನ್ನು ಮರೆತು ಪ್ರಾಪಂಚಿಕ ಸುಖಗಳಿಗೆ ದಾಸನಾಗಿದ್ದ ಗಣಾಧೀಶ್ವರರಲ್ಲಿ ಒಬ್ಬರಾದ ಕೆಂಪಯ್ಯ ಸ್ವಾಮಿಗೆ ಜ್ಞಾನೋದಯ ಮಾಡುವ ಉದ್ದೇಶದಿಂದ ರುದ್ರಸ್ವಾಮಿಯು ಕಸ ಮತ್ತು ಹಸುವಿನ ಸಗಣಿಯ ದೊಡ್ಡ ಗುಡ್ಡದ ಮೇಲೆ ಕುಳಿತರು. ಈ ಕಸದ ಗುಡ್ಡವನ್ನು ತಿಪ್ಪೆ ಎಂದು ಕರೆಯಲಾಗುತ್ತದೆ. ಅಲ್ಲಿ ತಿಪ್ಪೆಯ ಮೇಲೆ ಕುಳಿತ ಸಾಧುವನ್ನು ಹಲವು ಜನರು ಪೂಜೆ ಮಾಡಲು ಶುರು ಮಾಡಿದರು. ನಂತರ ಇವರನ್ನು ತಿಪ್ಪೇಸ್ವಾಮಿ ಎಂದು ಸಹ ಕರೆದರು. ಅಂದರೆ ತಿಪ್ಪೆಯ ಮೇಲೆ ಕುಳಿತ ಸ್ವಾಮಿ ಎಂದರ್ಥ. ಧ್ಯಾನಕ್ಕೆ ಕುಳಿತ ಮಹಾವ್ಯಕ್ತಿಗೆ ಜನರು ಪೂಜೆ ಸಲ್ಲಿಸಿ ಆಹಾರ ಮತ್ತು ಇತರ ನೈವೇದ್ಯ ಸಲ್ಲಿಸಲು ಶುರು ಮಾಡಿದರು. ಅವರು ಗಾಳಿ, ಮಳೆ, ಬಿಸಿಲು ಎನ್ನದೆ ಮೌನವಾಗಿ ಕುಳಿತರು. ಕೊನೆಗೆ ಕೆಂಪಯ್ಯ ಸ್ವಾಮಿ ತನ್ನ ಹತ್ತಿರ ಬಂದಾಗ ತನ್ನ ಗುರುತನ್ನು ಹೇಳಿದ ತಿಪ್ಪೇಸ್ವಾಮಿ, ಕೊಳಕು ವಾಸನೆ ನನ್ನ ಇಂದ್ರಿಯಗಳ ಮೇಲೆ ಪ್ರಭಾವ ಬೀರಲು ಬಿಡಲಿಲ್ಲ, ಶಿವನನ್ನು ಧ್ಯಾನಿಸುವ ಉದ್ದೇಶ ಬಿಡಲಿಲ್ಲ ಎಂದು ಗಣಾಧೀಶ್ವರರಲ್ಲಿ ಒಬ್ಬರಾದ ಕೆಂಪಯ್ಯ ಸ್ವಾಮಿಗೆ ಮನವರಿಕೆ ಮಾಡಿಕೊಳ್ಳುವ ಮೂಲಕ ಅಂದಿನಿಂದ ರುದ್ರಸ್ವಾಮಿ ತಿಪ್ಪೇರುದ್ರಸ್ವಾಮಿಯಾದರು. ಇದನ್ನು ಅರಿತ ಕೆಂಪಯ್ಯ ಎಲ್ಲವನ್ನು ಮರೆತು ಬಿಟ್ಟು ಹರಪ್ಪನಹಳ್ಳಿಯ ಶ್ರೀ ಗುರು ಕೆಂಪಯ್ಯ ಸ್ವಾಮಿಯಾದರು. ನಾಯಕನಹಟ್ಟಿಗೆ ಆಗಮನ. ಸ್ನೇಹಿತರೆ, ನಾಯಕನಹಟ್ಟಿಯ ಮೊದಲ ಹೆಸರು ನಿಷಾದಾಪುರ. ಆದರೆ ಇದನ್ನು ನಿಧಾನವಾಗಿ ನಾಯಕನಹಟ್ಟಿ ಎಂದು ಕರೆಯಲಾಗುತ್ತದೆ. ಗುರುಗಳ ಆರಂಭಿಕ ಶಿಷ್ಯರಲ್ಲಿ ಒಬ್ಬರಾದ ಪಣೆಯಪ್ಪ ತನ್ನ ಪಟ್ಟಣವಾದ ನಿಷಾದಾಪುರಕ್ಕೆ ಬಂದು ನೆಲೆಸುವಂತೆ ಗುರುಗಳಲ್ಲಿ ಕೇಳಿಕೊಂಡನು. ಇದಕ್ಕೆ ಸಮ್ಮತಿಸಿದ ಗುರುಗಳು ಆಂಧ್ರ ಪ್ರದೇಶದಿಂದ ನಾಯಕನಹಟ್ಟಿಗೆ ಹೊರಟರು. ಮಾರ್ಗ ಮಧ್ಯದಲ್ಲಿ ಸಂಧ್ಯಾ ವಂದನೆ ಮತ್ತು ಬಾಯಾರಿಕೆಯ ಉದ್ದೇಶದಿಂದ ನೀರು ಬೇಕಾಯಿತು. ಸುತ್ತ ಎತ್ತ ನೋಡಿದರೂ ನೀರು ಸಿಗದ ಕಾರಣ ತನ್ನ ಬೆತ್ತವನ್ನು ಹಿಡಿದು ಭೂಮಿಗೆ ತಾಕಿಸಿದರು. ಇದರಿಂದ ಅಲ್ಲಿ ಒಂದು ಚಿಲುಮೆ ಉದ್ಭವವಾಯಿತು. ಅದು ಬಿಳಿ ನೀರಿನ ಚಿಲುಮೆ, ಆದ್ದರಿಂದ ಬಿಳಿನೀರು ಚಿಲುಮೆ ಕ್ಷೇತ್ರ ಎಂದೇ ಪ್ರಸಿದ್ಧಿ ಪಡೆಯಿತು. ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿಯಲ್ಲಿ ಸುಪ್ರಸಿದ್ಧ ಕ್ಷೇತ್ರವಾಗಿ ಹೆಸರು ಪಡೆದಿದೆ. ಈಗಲೂ ಸಹ ಪ್ರತಿನಿತ್ಯ ಸ್ವಾಮಿಯ ಪೂಜೆ ಇಲ್ಲಿ ನಡೆಯುತ್ತದೆ. ಇದೇ ಮಾರ್ಗವಾಗಿ ನಾಯಕನಹಟ್ಟಿಗೆ ಬಂದು ತಲುಪಿದರು. ಇಲ್ಲಿ ಒಂದು ಸ್ಥಳೀಯ ದೇವಸ್ಥಾನದಲ್ಲಿ ತಂಗಲು ಬಯಸಿದರು. ಆದರೆ ದೇವಸ್ಥಾನದಲ್ಲಿ ಇವರಿಗೆ ಜಾಗ ದೊರೆಯಲಿಲ್ಲ. ಆದರೆ ಕನಿಷ್ಠ ಪಕ್ಷ ನನ್ನ ಬೆತ್ತ ಮತ್ತು ಜೋಳಿಗೆಗಳನ್ನು ಇಟ್ಟು ಹೋಗುತ್ತೇನೆ ಎಂದು ದೇವರಿಗೆ ಹೇಳಿ ಇಟ್ಟು ಹೊರಟರು. ರಾತ್ರೋರಾತ್ರಿ ಬೆತ್ತ ಮತ್ತು ಜೋಳಿಗೆ ದೊಡ್ಡವಾಗಿದ್ದವು. ಇದನ್ನು ತಿಳಿದ ಸ್ಥಳೀಯ ಮಾರಮ್ಮ ದೇವಿ ತನ್ನ ದೇವಸ್ಥಾನವನ್ನು ತಿಪ್ಪೇಸ್ವಾಮಿಗೆ ಬಿಟ್ಟು ಹೊರಟು ಹೋದಳು. ಆ ದೇವಾಲಯವೇ ತಿಪ್ಪೇರುದ್ರಸ್ವಾಮಿಯವರ ನಿವಾಸವಾಯಿತು. ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದರು. ಅದೇ ಇಂದಿನ ನಾಯಕನಹಟ್ಟಿಯ ದೇವಾಲಯವಾಯಿತು. ಇಲ್ಲಿಂದಲೇ ತಿಪ್ಪೇರುದ್ರಸ್ವಾಮಿಯ ಅಸಲಿ ಪವಾಡಗಳು ಶುರುವಾದವು.
ಸತ್ತ ಎಮ್ಮೆಯನ್ನು ಬದುಕಿಸಿದ್ದು. ಸ್ನೇಹಿತರೆ, ಸ್ವಾಮಿಗಳು ನಾಯಕನ ಹಟ್ಟಿಗೆ ಬಂದಾಗ ಇನ್ನೂ ಹೊಸಬರು ಅಲ್ಲಿ ಒಬ್ಬ ವಿಧವೆಯನ್ನು ನೋಡಿದರು. ಅವಳಿಗೆ ಇಬ್ಬರು ಚಿಕ್ಕ ಮಕ್ಕಳಿದ್ದರು. ಅವಳ ಜೀವನ ಹಾಲು ಕೊಡುತ್ತಿದ್ದ ಒಂದು ಎಮ್ಮೆಯಿಂದ ನಡೆಯುತ್ತಿತ್ತು. ಆದರೆ ಎಮ್ಮೆ ಒಂದು ದಿನ ಅನಾರೋಗ್ಯದಿಂದ ಸತ್ತು ಹೋಯಿತು. ಇದರಿಂದ ಮನನೊಂದ ವಿಧವೆ ತನ್ನ ಮಕ್ಕಳೊಂದಿಗೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧಳಾದಳು. ದಾರಿಯಲ್ಲಿ ಕುಳಿತಿದ್ದ ತಿಪ್ಪೇಸ್ವಾಮಿಗೆ ಎಲ್ಲವೂ ತಿಳಿಯಿತು. ವಿಧವೆಯನ್ನು ಹತ್ತಿರ ಕರೆದು, ನನಗೆ ಬಾಯಾರಿಕೆಯಾಗುತ್ತಿದೆ, ನಿನ್ನ ಹಸುವಿನ ಹಾಲನ್ನು ಕೊಡು ಎಂದು ಕೇಳಿದಾಗ ವಿಧವೆ ಅಳುತ್ತ ನನ್ನ ಹಸುವು ಸತ್ತು ಹೋಯಿತು ಎಂದು ಹೇಳಿದಳು. ತಿಪ್ಪೇಸ್ವಾಮಿ ಮೊದಲು ಮನೆಗೆ ಹೋಗು, ಹಾಲು ಕೊಂಡು ಬಾ ಎಂದಾಗ ವಿಧವೆ ಮನೆಯ ಹತ್ತಿರ ಓಡಿ ಹೋದಳು. ವಿಧವೆ ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ಅವಳ ಎಮ್ಮೆ ಮೊದಲಿನಂತೆಯೇ ಇತ್ತು. ಇದಾದ ನಂತರ ವಿಧವೆಯ ಜೀವನ ನಡೆಯುವಷ್ಟು ಹಾಲು ಆ ಎಮ್ಮೆ ಕೊಡುತ್ತಿತ್ತು. ಮಾಡಿದಷ್ಟು ನೀಡು ಭಿಕ್ಷೆ. ಸ್ನೇಹಿತರೆ, ನಾಯಕನ ಹಟ್ಟಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭೀಕರ ಬರಗಾಲ ಆವರಿಸಿದಾಗ ಎಲ್ಲರೂ ಸುಮ್ಮನೆ ಕುಳಿತರು. ದಿನ ಕಳೆದಂತೆ ನೀರು ಮತ್ತು ಕಾಳಿಗೂ ತೊಂದರೆಯಾಯಿತು. ಇದಕ್ಕೆ ತಿಪ್ಪೇಸ್ವಾಮಿ ಮಳೆ ಬರುವವರೆಗೂ ಜನರೆಲ್ಲ ಸೇರಿ ನೀರಿನ ಸಂಗ್ರಹಾಗಾರವನ್ನು ನಿರ್ಮಿಸಲು ಪ್ರಾರಂಭಿಸಿದರು. ಗುರುಗಳ ಆಶೀರ್ವಾದದಿಂದ ಸೂಕ್ತ ಸ್ಥಳವನ್ನು ಅಂತಿಮಗೊಳಿಸಲಾಯಿತು ಮತ್ತು ನಿರ್ಮಾಣವು ಬರದಿಂದ ಪ್ರಾರಂಭವಾಯಿತು. ದಿನದ ಕೊನೆಯಲ್ಲಿ ಗುರುಗಳು ಕೂಲಿಯನ್ನು ಕೊಡುವುದಕ್ಕೆ ಒಂದು ಮಣ್ಣಿನ ಗುಡ್ಡೆಯನ್ನು ಮಾಡಲು ಹೇಳಿದರು. ಪ್ರತಿಯೊಬ್ಬರೂ ಮಣ್ಣಿನ ಗುಡ್ಡೆಯನ್ನು ಮಾಡಿ ಕುಳಿತಿದ್ದರು. ಸ್ವಾಮಿಯು ತನ್ನ ಬೆತ್ತದಿಂದ ಮಣ್ಣಿನ ಗುಡ್ಡೆಯನ್ನು ಮುಟ್ಟಿ ಮಾಡಿದಷ್ಟು ನೀಡು ಭಿಕ್ಷೆ ಎಂದು ಹೇಳುತ್ತಿದ್ದರು. ಪ್ರತಿಯೊಬ್ಬರೂ ಮಣ್ಣಿನ ಗುಡ್ಡೆ ತೆರೆದಾಗ ಅವರು ಮಾಡಿದ ಕಷ್ಟಕ್ಕೆ ಅನುಗುಣವಾಗಿ ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳು ದೊರೆತವು. ಆದರೆ ಒಬ್ಬ ಬಸುರಿಗೆ ಹೆಚ್ಚು ದೊರೆಯುತ್ತಿತ್ತು. ಇದರಿಂದ ಸ್ವಾಮಿಯ ಬಳಿ ಕೇಳಿದಾಗ, ನಿನ್ನ ಜೊತೆ ನಿನ್ನ ಹೊಟ್ಟೆಯಲ್ಲಿರುವ ಮಗುವೂ ಸಹ ಕೆಲಸ ಮಾಡುತ್ತಿದೆ, ಆದ್ದರಿಂದ ಹೆಚ್ಚು ಎಂದು ಹೇಳಿ ಮಾಡಿದಷ್ಟು ನೀಡು ಭಿಕ್ಷೆಯ ಮಹತ್ವವನ್ನು ತಿಳಿಸಿದರು ಮಹಾತ್ಮ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು. ಇದರ ಜೊತೆಗೆ ನೀಡುಗಲ್ಲಿನ ರಾಜನಿಗೆ ಪುತ್ರ ಸಂತಾನವಿಲ್ಲದ ಕಾರಣ ರಾಜದಂಪತಿಗಳಿಗೆ ಸಂತಾನ ಫಲದ ಆಶೀರ್ವಾದವೂ ಸಮೇತ ನೀಡಿದರು. ಸ್ನೇಹಿತರೆ, ಹಿಂದೂ ಪಂಚಾಂಗದ ಪ್ರಕಾರ ಚಿತ್ರ ನಕ್ಷತ್ರ ಫಾಲ್ಗುಣ ಮಾಸದ ಬಹುಳಾ ದಿನದಂದು ತಿಪ್ಪೇಸ್ವಾಮಿಯವರು ಬಯಸಿದಂತೆ ಜೀವ ಸಮಾಧಿ ಮಾಡಲಾಯಿತು. ಇದನ್ನು ವರಮಠ ಎಂದು ಕರೆಯಲಾಗುತ್ತದೆ. ಇದು ಹಿಂದೂ ಇಸ್ಲಾಮಿಕ್ ಶೈಲಿಯಲ್ಲಿದೆ. ಇದನ್ನು ಹೈದರಾಲಿಯು ಟಿಪ್ಪು ಹುಟ್ಟಿದ ನೆನಪಿಗಾಗಿ ನಿರ್ಮಿಸಿದ ಎಂದು ಹೇಳಲಾಗುತ್ತಿದೆ. 18ನೇ ಶತಮಾನದಲ್ಲಿ ಬಸೇಟೆಪ್ಪ ಎಂಬ ಭಕ್ತರು ಒಳಮಠದ 24 ಮೀಟರ್ ಎತ್ತರದ ಗೋಪುರವನ್ನು ನಿರ್ಮಿಸಿದರು. ಕೈಲಾಸ ಪರ್ವತದಿಂದ ಇಳಿದು ಬಂದ ಈ ಪವಾಡ ಪುರುಷನನ್ನು ಇಂದು ದೇವರಂತೆ ಪೂಜಿಸುತ್ತಾರೆ. ಪ್ರತಿಯೊಬ್ಬರೂ ಹಟ್ಟಿ ತಿಪ್ಪೇಶನನ್ನು ನೆನೆದು ಪುನೀತರಾಗುತ್ತಾರೆ, ಮಾಡಿದಷ್ಟು ನೀಡು ಭಿಕ್ಷೆ ಎಂದು ಕೇಳಿಕೊಳ್ಳುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.